ಇಲ್ಲಿ ಬಾ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಕಂಡುಬರುವುವೆ. ನಿಧಾನವಾಗಿ ಯೋಚಿಸಿ ನೋಡು. ದೇವ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವೂ ಈ ಪ್ರಪಂಚವೇ ನನ್ನನ್ನು ಮರೆಯುವಂತಿಲ್ಲವಲ್ಲ ದೇವ? ಕರ್ಣ, ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕೊಲಗೆ ನನ್ನಲ್ಲಕ್ಕೆ ನನ್ನ ಮಾತ, ಕೊಲಗೆ ನನ್ನಲ್ಲಕ್ಕೆ ನನ್ನ ಮಾತ. ಕವಿ ಅಂಶದೊಳವ ತರಿಸಿದವರು ಕವಿ ಸುತನೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತೆ ಪರಪಾಂಡವರ ಜನನೇ. ಪರಮಾತ್ಮ, ಮಾತೆ ನಿನ್ನವಳು ಕುಂತೆ ಪರಪಾಂಡವರ ಜನನೇ. ಕರೆಯ ಬೆಳಗುವ ಕವಿಯ ಕರುಣದೆ, ಧರೆಯ ಬೆಳಗುವ ಕವಿಯ ಕರುಣದಿ. ಮಾತಾ ಖುಷಿ ಮನೆಸಿ ನೆರೆವ ರವಿ ಸುತನೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕರ್ಣ, ತಳಮಳಗೆ ತೈಕೆ ಮನದ ಚಿಂತೆ ತೊರೆ. ಕರ್ಣ, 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 ತಳಮಳಗೆ ತೈಕೆ ಮನದ ಚಿಂತೆ ತೊರೆ. ಅಮಿತ ಭುವನ ದೋಷಿ ಪ್ರಿಯ ಪಡೆವೆ, ಅಮಿತ ಭುವನ ದೋಷಿ ಪ್ರಿಯ ಪಡೆವೆ. ಕನತರ ಗೆಲ್ಲಿಸಿದ ಕನತರ ಗೆಲ್ಲಿಸಿದ ಮತ ಖುಷಿ ಮನೆಂಗೆನಿಸಿ ನೆರೆವ ರವಿ ಸುತನೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕರ್ಣ, ಪಡೆದಿ ಸಮಂತ ಭಜತಿ ಅಡೆದೊಳು ಕರ್ನಾಟಕ ಗೆಲ್ಲಿಲ್ಲ. ಬಾಲ್ಯದ ಪಡೆದಿ ಮಂತ್ರ ಭಜತಿ ಅಡೆದೊಳು ಕರ್ನಾಟಕ ಲೋಕ ಪವಾದ ಜಯದರಿದ ಮಾಯೆ. ಲೋಕ ಪವಾದ ಜಯದರಿದ ಮಾತೆ ಸಂಜಯ ಸೇನಿ ಸಂಜಯ ಸೇನಿ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ. ಕೊಲಗೆ ನನ್ನಲ್ಲಕ್ಕೆ ನನ್ನ ಮಾತ. ಕೊಲಗೆ ನನ್ನಲ್ಲಕ್ಕೆ ನನ್ನ ಮಾತ. ಕವಿ ಅಂಶದೊಳವ ತರಿಸಿದನು ಕವಿ ಸುತನೆ ಸುಕುಮಾರ ಬಾ, ವರಧೀರ ಸುಕುಮಾರ ಬಾ.
ಕರ್ಣ, ಪರಮಾತ್ಮ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಪರಮಾತ್ಮ, ಸೂರ್ಯನೇ ನಿನ್ನ ಜನಕ, ಕುಂತಿ ದೇವಿಯೇ ನಿನ್ನ ತಾಯಿ. ಹೌದು ಪರಮಾತ್ಮ. ಆ ಲೋಕೈಕ ವೀರರಾದ ಆ ಪಾಂಡವರು ನಿನಗೆ ಸಹೋದರಾಗಬೇಕು ಕರ್ಣ. ಪರಮಾತ್ಮ, ನೀವು ಹೇಳುತ್ತಿರುವುದು ಆಶ್ಚರ್ಯವಾಗಿರುವುದಲ್ಲ. ಮರೆತಿದ್ದೆ, ಇದು ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿವೆ ಪರಮಾತ್ಮ. ಕರ್ಣ, ಕರ್ಣ, ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನೆಂಬು. ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳಿವೆ ನಿನ್ನಲ್ಲಿ. ಇರುವವು ಕರ್ಣ. ಕರ್ಣ, ಪರಮಾತ್ಮ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕ, ಕುಂತಿ ದೇವಿಯೇ ನಿನ್ನ ತಾಯಿ. ಆ ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರಾಗಬೇಕು ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗಿರುವುದಲ್ಲ. ಇದು ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆ ದೇವ. ಕರ್ಣ, ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ಸುಖದಿಂದ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈ ಕಟ್ಟಿಕೊಂಡು ಕುಳಿತಿರುವೆಲ್ಲ ಕರ್ಣ. ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಕರ್ಣ, ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಯಾರೋ ಅಡೆದು ಜಲದೊಳಗೆದ ಯಾರೋ ಅಡೆದು ಜಲದೊಳಗೆದ ನಾನು ಮತ್ಸ್ಯಗಾರನಿಗೆ ನಾವೆಯ ದೊರೆದ ಹಣಮದೆ ಎದುದ
ಬೇಟೆಗಾರನಿಗೆ ನಾವೇ ದೊರೆತ ಅನಾಮದೇ ಎದುದಾನು ಮಾತಾ ಪಿತರಿ ಮಿಗಿಲಾದ ಬೆಟ್ಟನು ಪ್ರೀತಿಯೇನು ತೊಲಗಿರಲಾರದು ಜಾತಿ ವಿಚಾರವ ಕೇಳಲಾರರು ಪರಮಾತ್ಮ ಅಣ್ಣ ಮಾತಾ ಪಿತರಿ ಬಿಗಿಲಾದ ಬೆಟ್ಟನು ಪ್ರೀತಿಯಿಂದೇನು ಸಲಹಿದನಾದರು ಜಾತಿ ವಿಚಾರವ ಕೇಳಲಾರರು ಅಣ್ಣ ಜಾತಿ ವಿಚಾರವ ಕೇಳಲಾರರು ಕಾಮಜನ ಕಹರಿಗೆ ಕಾಮಜನ ಕಹರಿಗೆ ನಮನ ಪರಮಾತ್ಮ ಪರಮಾತ್ಮ ಅಣ್ಣ ಒಂದು ಕಡೆ ಆಶ್ರಯ ನೀಡಿ ಆದರ್ಶಿದ ಕೌರವೇಶ್ವರ, ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಕೊರಳಿಗೆ ಸುತ್ತಿಕೊಂಡಿರುವ ಪಾಶ ಪಾಂಡವರು. ಈ ಏರ್ವರಲ್ಲಿ ಯಾರನ್ನು ಆಶ್ರಯಿಸಲಿ, ಯಾರನ್ನು ತ್ಯಜಿಸಲಿ ದಿಕ್ಕೆ ತೋಚದಂತಾಯ್ತಲ್ಲ ಕೃಷ್ಣ. ನನ್ನ ಇಂತಹ ಉಭಯ ಸಂಕಟಕ್ಕೆ ತಂದೊಡ್ಡ ಬೇಡ ಪರಮಾತ್ಮ. ನನ್ನ ನುಡಿಯ ಸಂತೋಷದಿಯಾಲಿಸುವೀರ ಮಾತೆ ಕುಂತೆಯ ವರ ಕುಂತಿ ಮಾತೆಯ ವರ ನನ್ನ ನುಡಿಯ ಸಂತೋಷದಿಯಾಲಿಸುವೀರ ಮಾತೆ ಕುಂತೆಯ ವರ ಕುಂತಿ ಮಾತೆಯ ಪರಮಾತ್ಮ ವೀರವರ ಕವಿಕುವರ ವೀರವರ ಕವಿಕುವರ ಪರಮಾತ್ಮ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆಯಾ ಪರಮಾತ್ಮ? ತಿಳಿಸುವೆನು ಕರ್ಣ. ನಿನ್ನ ಝನನ ಕರ್ಣದ್ವಾರ ಬಿಳೆದೆ ಗಂಗಾ ನದಿಯ ತೀರ ಕರ್ಣ. ಪರಮಾತ್ಮ ನಿನ್ನ ಝನನ ದ್ವಾರ ಬಿಳೆದೆ ಗಂಗಾ ನದಿಯ ತೀರ ನಾಮಧೇಯದಿ ದಾನ ಶೂರ ಕರ್ಣ. ಕರ್ಣ ಮಧೇಯದಿ ದಾನ ಶೂರ ನಿನ್ನ ಚರಿತೆಯು ಆಶ್ಚರ್ಯಕರ ನಿನ್ನ ಚರಿತೆಯು ಆಶ್ಚರ್ಯಕರ ನಿನ್ನ ಚರಿತೆ ಆಶ್ಚರ್ಯಕರ. ನನ್ನ ಸೂತಕುಲ ಎಂದು ಯಾಳಿಸುತ್ತಿರುವರಲ್ಲ ದೇವ. ಸೂತನೋ ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನೋ ಕರ್ಣ. ಪರಮಾತ್ಮ ಸೂತನೋ ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನೋ ಪಾಂಡವರೊಳು ಸೇರೆ ಸುಖದೇ ಕರ್ಣ. ಕರ್ಣ
ಪಾಂಡವರೊಳು ಸೇರಿ ಸುಖದಿ ಬಾಳುವೆ ಬಾರ ನೀನು ಪ್ರೇಮದಿ ಬಾಳುವೆ ಬಾರ ನೀನು ಪ್ರೇಮದಿ ಬಾಳುವೆ ಬಾರ ನೀನು ಪ್ರೇಮದಿ ಪರಮಾತ್ಮ ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ವೀರವರ ರವಿ ಕುವರ ವೀರವರ ರವಿ ಕುವರ ನನ್ನ ಮಾತನ್ನು ಸತ್ಯವೆಂದು ನಂಬು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವು ತಾನು ಕನ್ನಿಕಾ ಅವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶ ಪಡೆದು ಆ ಮಂತ್ರವು ಫಲಿಸುವವೋ ಇಲ್ಲವೋ ಎಂದು ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಾಪವಾದಕ್ಕೆ ಹೆದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಅನಂತರ ಸೂತರು ನಿನ್ನನ್ನು ಸಾಕಿ ಸಲುಹಿದರು. ಈಗ ನೀನು ಆ ದುರ್ಯೋಧನ ಆಸ್ಥಾನದಲ್ಲಿ ಮಾಂಡಲಿಕನಾಗಿರುವೆ. ಈಗಲೂ ನನ್ನೊಡನೆ ಬಾ. ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಬೀಳುವಂತೆ ಮಾಡಿ ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ರತ್ನ ಸಿಂಹಾಸನದ ಮೇಲೆ ಕುಳಿತು ಸುಖದಿಂದ ರಾಜ್ಯಭಾರವನ್ನು ಮಾಡುವಂತೆ ಬಾ ಕರ್ಣ, ಬಾ. ಪರಮಾತ್ಮ, ಭೀಮಾರ್ಜುನರು ನನ್ನನ್ನು ನೋಡಿದಾಗನ್ನೆಲ್ಲ ನನ್ನನ್ನು ಸೂತ ನೀಚ ಈನ ಕುಲದವನೆಂದು ಯಾರಿಸುತ್ತಿರುವರಲ್ಲ ದೇವ. ನಾನು ಇಂಥವನೆಂಬ ವಿಚಾರವೂ ಅವರಿಗೆ ತಿಳಿಯದೆ. ತಿಳಿಯದು ಕರ್ಣ, ತಿಳಿಯದು. ನಿನ್ನ ವಿಚಾರವು ನಿನ್ನ ತಾಯಿಗಾಗಲಿ ಆ ಪಾಂಡವರಿಗಾಗಲಿ ತಿಳಿಯದು. ನಿನ್ನ ತಾಯಿಯು ನಿನ್ನನ್ನು ಕಂಡಾಗಲೆಲ್ಲ ಪರಮಾತ್ಮ ಆ ಕರ್ಣನಾರು, ಆತನನ್ನು ನೋಡಿದರೆ ನನಗೊಂದು ರೀತಿಯ ಪುತ್ರ ವಾತ್ಸಲ್ಯ ಪ್ರೇಮವು ಉಂಟಾಗುತ್ತಿರುವುದೆಂದು ನನ್ನನ್ನು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿ ಬಂದಿರುವೆನು. ಆಕೆ ನಿನ್ನನ್ನು ನೋಡಲು ಗಂಗಾ ನದಿ ತೀರಕ್ಕೆ ಬರುವಳು. ಕರ್ಣ, ಪರಮಾತ್ಮ, ಎತ್ತ ಕರುಳು. ನಿನ್ನ ತಾಯಿಯ ಮನಸ್ಸನ್ನು ನೀನು ನೋಯಿಸಬೇಡ. ಆಕೆ ಮನಸ್ಸನ್ನು ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ ಕರ್ಣ? ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯೂ ನನ್ನ ಹೆತ್ತ ತಾಯಿಯೇ. ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಧನಂಜಯ, ಶ್ವೇತವಾಹನ, ಬೀಭತ್ಸು, ಸವೆಸಾಚಿ, ಗಾಂಡಿವಿ, ವಿಜಯ ಎಂಬ ದಶನಾಮ ಮತ್ತು 10 ದಿಕ್ಕುಗಳಲ್ಲೂ ಕೀರ್ತಿ ಪತಾಕೆಯನ್ನು ಆರಿಸಿದ ಆ ನನ್ನ ಪರಮಹೈರಿ ಅರ್ಜುನ ನನ್ನ ಸಹೋದರನೇ. ಆಕಾಶದಲ್ಲಿ ನಕ್ಷತ್ರಗಳಂತೆ ಒಳೆಯುತ್ತಿರುವ ನಕುಲ ಸಹದೇವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿಕೊಂಡಿರುವ ಧರ್ಮರಾಯನು ನನ್ನ ಸಹೋದರರೇ. ಇದುವರೆವಿಗೂ ಬಂಧು ವರ್ಗದವರ್ಯಾರೆಂದು ತಿಳಿಯದೇ ವ್ಯಥಪಡುತ್ತಿದ್ದ ನನಗೆ ಬಂಧು ವರ್ಗದವರಿಂಥವರೇ ಎಂಬ ವಿಚಾರವು ತಿಳಿದ ಬಳಿಕ ಮನಸ್ಸಿಗೆ ಎಂತಹ ಉಭಯ ಸಂಕಟ. ಅಯ್ಯೋ, ಲೋಕೈಕ ವೀರರಾದ ಪಾಂಡವರೇ, ಇಂದಿನ ಈ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಈ ನನ್ನ ಕೈಯಾರ ಹೇಗೆ ಕೊಲ್ಲಲಿ? ಕೊಲ್ಲಲೇ ಪಾಂಡು ಕುಮಾರರಂ ನಾ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ಹೊರದೋಳ್ ತಮ್ಮಲ್ಲಿರಂ ನಾಂ ಕೊಲ್ಲುವುದೇ.
ಈ ಧಾರುಣಿಯೋ ಸುಖ ಸಂಪದದಿಂಬಾಳುವುದೇ ಜಲದಿ ಪಾರ್ಥನರುಂಡವಂ ಥರಿದು ಜಲದಿಂಪಾರ್ಥನರುಂಡವಂ ಥರಿದು ಮತ್ಸ್ವಾಮಿಗೆ ಸ್ವಾಮಿಗೆ ಆನಂದ ಸ್ವಾಮಿ ಗೌರವೇಶ್ವರನಿಗೆ ಮಮ ಸ್ವಾಮಿಗೆ ಆನಂದವಂಸಲಿಸಲ್ಕಾಗದೆ ಪಾರ್ಥನ ಘೋರ ಶರಕನ ಸುತ್ತಾಗಲೇ ನಾಯಲೇ ತಾಯಿ ದೇವಿಯನ್ನು ಕಾಣನಂಬಲಿಗೆ ಕಾಯುತ್ತಿದೆ ರಮಯ್ಯಾವರಿಸಿ ಸರಿಗಾತ ತಾಯಿ ದೇವಿಯನ್ನು ಕಾಣನಂಬಲಿಗೆ ಕಾಯುತ್ತಿದೆ ರಮಯ್ಯಾವರಿಸಿ ಕಾಣುವೆಯಾ ಕರುಣಾಮಯಳ ಅಮ್ಮ ಕಾಣುವೆಯಾ ಕರುಣಾಮಯಳ ನಿಜ ಜೀವನದಿ ಮರೆಯಾದವಳ ನಿಜ ಜೀವನದಿ ಮರೆಯಾದವಳ ತಾಯಿ ದೇವಿ ಕಾಣುತ್ತಿದೆ ಸಮಯಾವರಿಸಿ ತಾಯಿಯ ಪ್ರೇಮವ ಅರಸುತ ಬಂದೆ ತಾಯಿಯ ಪ್ರೇಮವ ಅರಸುತ ಬಂದೆ ನನ್ನನ್ನು ಕಾಣದೆ ನಾನೊಂದೇ ನನ್ನನ್ನು ಕಾಣದೆ ನಾನೊಂದೇ ನಿನ್ನನು ನೋಡದೆ ನಾನಿರಲಾರೆ ನಿನ್ನನು ನೋಡದೆ ನಾನಿರಲಾರೆ ನಿನ್ನನು ಕಾಣದೆ ಬದುಕಿರಲಾರೆ ನಿನ್ನನು ಕಾಣದೆ ಬದುಕಿರಲಾರೆ ಆಯಿದೆ ಕಾಣುತ್ತಿದೆ ಸಮಯಾವರಿಸಿ ತಾಯಿಯ ಮಾತನ್ನು ಏನೊಂದರಿಯದೆ ತಾಯಿಯ ಮಾತನು ಏನೊಂದರಿಯದೆ ಮಾತಿನ ಶೂಲದಿ ಹಿರಿದೆ ಮಾತಿನ ಶೂಲದಿ ಹಿರಿದೆ ದಾರಿ ತೋರಿಸುವ ದೀಪವನ್ನೊಡೆದೆ ದಾರಿ ತೋರಿಸುವ ದೀಪವನ್ನೊಡೆದೆ
ಮೀರಿದ ಕೋಪದಿ ನಾ ಕುರುಡಾದೆ ಮೀರಿದ ಕೋಪದಿ ನಾ ಕುರುಡಾದೆ ತಾಯಿ ದೇವಿಯನ್ನು ಕಾಣಲು ಕಲಿಸಿ ಭ್ರಮಯಾವರಿಸಿ ಕಾಣುತ್ತಿದೆ ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವೂ ಇದೇ ಇರಬಹುದಲ್ಲವೇ? ಇಲ್ಲಿ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವರು. ಆ ಸಂದೇಹವನ್ನು, ಈ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸಿ ತಂದೆ. ಶಬ್ದಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं ಸೂರ್ಯಂ ಪ್ರಣಮಾಮ್ಯಹಂ ಓಂ ಸೂರ್ಯದೇವಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಆ ಸೂರ್ಯದೇವನ ಜ್ವಲಾಂತ ಪ್ರಭೆಯು ಮೊದಲು ತೋರಿಸಿದ ಸ್ತ್ರೀ ನಾನು. ಅಮ್ಮ, ನೀನು ಏನು ಹೇಳಿಯೋ ನನಗೆ ತಿಳಿಯದು ತಾಯಿ. ನೀನು ಯಾರಮ್ಮ? ನಮ್ಮಿರುವರ ಸಂಬಂಧವೇನಮ್ಮ? ಕರ್ಣ, ಈ ನಿರ್ಭಾಗ್ಯಳಾದ ನನ್ನನ್ನು ಕುಂತಿ ಎಂದು ಕರೆಯುವರು. ಕುಂತಿ? ಕುಂತಿ ಅರ್ಜುನನ ತಾಯಿಯಲ್ಲವೇ? ಹೌದು, ಅರ್ಜುನನ ತಾಯಿ, ನಿನ್ನ ಶತ್ರುವಿನ ತಾಯಿ. ಹಾಗೆಂದು ನನ್ನನ್ನು ತಿರಸ್ಕರಿಸಿದಿರು ಮಗನೇ. ಅಮ್ಮ, ನನ್ನ ಕ್ಷಾತ್ರ ಧರ್ಮಕ್ಕೆ ವಿರುದ್ಧವಲ್ಲದಿರುವ ಏನನ್ನಾದ್ರೂ ಕೇಳು ತಾಯಿ. ನಿನ್ನ ಅಡಿದಾವರಿಯಲ್ಲಿ ನಾನು ಅರ್ಪಿಸುವೆನಮ್ಮ. ಕರ್ಣ, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿರುವೆನು ಕಂದ. ಎಲ್ಲಿಗಮ್ಮ? ನನ್ನ ಹೃದಯ ಪಿಟಕಿ, ನನ್ನ ಹೃದಯವು ಸದಾ ನಿನ್ನನ್ನೇ ಸ್ವಾಗತಿಸುತ್ತಿರುವುದು ಮಗನೇ. 5 ಜನ ವೀರಪುತ್ರರನ್ನು ಎತ್ತ ವೀರ ಮಾತೆ, ನಿನ್ನ ಹೃದಯದಲ್ಲಿ ಹೀನಕುಲ ಸೂತಪುತ್ರ ಕರ್ಣನಿಗೆ ಸ್ಥಾನ ಇರುವುದೇನಮ್ಮ? ಕರ್ಣ, ಆ 5 ಜನ ಪುತ್ರರಲ್ಲಿ ಮೊದಲನೇ ಸ್ಥಾನ ನಿನ್ನದಲ್ಲವೇ ಕಂದ. ಅಮ್ಮ, ನಾನು ಯಾವ ಅಧಿಕಾರ ಬಲದಿಂದ ಅಂತಹ ಸ್ಥಾನವು ನಾನು ಹೊಂದುವೆನಮ್ಮ? ಆ ದೇವರು ಕೊಟ್ಟ ಅಧಿಕಾರದಿಂದ, ನಿನ್ನ ಜನ್ಮದ ಅಧಿಕಾರದಿಂದ. ಕರ್ಣ, ಅಮ್ಮ, ಸತ್ಯವಾಗಿ ಹೇಳುವೆನು, ನಾನೇ ನಿನ್ನ ಹೆತ್ತ ತಾಯಿ, ನೀನೇ ನನ್ನ ಜ್ಯೇಷ್ಠ ಕುಮಾರ. ಕರ್ಣ, ಅಮ್ಮ, ನೀನು ನನ್ನ ಎತ್ತ ತಾಯಿಯೇನಮ್ಮ? ಹೌದು ಕಂದ. ಅಮ್ಮ, ಇದೋ ನಾನು ನಿನಗೆ ನಮಸ್ಕರಿಸುವೆನಮ್ಮ. ಕೀರ್ತಿಶಾಲಿಯಾಗು ಮಗನೇ. ನನ್ನದು ಎಂತಹ ಕೀರ್ತಿಯಮ್ಮ, ನನ್ನದು ಎಂತಹ ಕೀರ್ತಿಯಮ್ಮ. ಕರ್ಣ, ಅಮ್ಮ, ನೀನೇನಾ ನನ್ನ ಹಡೆದ ಮಾತೆಯು. ಅಮ್ಮ,
ದಾಕ್ಷಣ ಕರುಣೆ ತೋರೆದೋ ಜಲದೊಳೆಸೆದೋ ಆಚೆ ಕೈ ಕ್ಷಮಿಸಿದಾಕ್ಷಣ ಕರುಣೆ ತೋರೆದೋ ಜಲದೊಳೆಸೆದೋ ಆಚೆ ಕೈ ಕಂದ ನದಿಸಿ ಅಮ್ಮ ಕಂದ ನದಿಸಿ ಅಳು ನಿನಗೆ ನಾನು ಬೈದ ಪರಾಗ ನಾನು ಬೈದ ಇಲ್ಲ ಮಗನೇ ಮಾತೆಯೇ ಮಂದಪಾಯದಂತೆ ನಾನು ಬಾಲ್ಯದಿಂದಲೂ ಆಲದೆನು ಮಂದಪಾಯದಂತೆ ನಾನು ಬಾಲ್ಯದಿಂದಲೂ ಆಲದೆನು ಸೋತ ನಂಬನಿಲ್ಲದೆಯೋಳು ಮುಳುಗಿ ಬಂದೆನೋ ಸೋತ ನಂಬನಿಲ್ಲದೆಯೋಳು ಮುಳುಗಿ ಬಂದೆನೋ ಹಡದ ಜನನಿ ಜನಕರಾರು ಎಂದು ಕಂಬದಿ ಕರೆದೆನು ಹಡದ ಜನನಿ ಜನಕರಾರು ಎಂದು ಕಂಬದಿ ಕರೆದೆನು ಎಂದು ಕಂಬದಿ ಕರೆದೆನು ಕುಮಾರ ಮಾತೆಯೇ ಅಮ್ಮ, ನಾನು ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ನನ್ನನ್ನು ತೇಲಿ ಬಿಸಾಡಲು ನಾನು ಮಾಡಿದ ನಿನಗೆ ಅಂತಹ ದ್ರೋಹವಾದರೂ ಏನಮ್ಮ? ಅಮ್ಮ, ನೀರಿನಲ್ಲಿರುವ ಜಲಚರಗಳು ಕೂಡ ಈ ಪಾಪೆ ದೇಹವನ್ನೇ ತಿನ್ನದೆ ಬಿಟ್ಟಿವೆ ತಾಯಿ. ಅದು ಅಲ್ಲದೆ ಈ ಲೋಕದವರೆಲ್ಲರೂ ನನ್ನನ್ನು ಏ ಸೂತ, ಏ ನೀಚ, ಈನ ಕುಲದವನೆಂದು ಯಾಳಿಸುತ್ತಿರುವಾಗ ನೀನಾದರೂ ಬಂದು ಕರ್ಣನು ಸೂತನಲ್ಲ, ನಾನೆತ್ತ ಮಗ ಎಂದು ಈ ಜಗತ್ತಿಗೆ ತಿಳಿಸಬಹುದಾಗಿದ್ದ ನೀನು ನನ್ನ ವಿಚಾರದಲ್ಲಿ ನೀನೇ ಕಮ್ಮ ಇಷ್ಟೊಂದು ನಿರ್ದಯಳಾದ ತಾಯಿ. ಅಮ್ಮ, ನೀನು ನನ್ನ ಎತ್ತ ತಾಯಿಯಲ್ಲವೇ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ನಾನು ದೂಷಿಸಿದರೆ ಪರಮ ಪಾಪಿಯಾಗುವನಮ್ಮ. ಇಷ್ಟು ದಿನದ ಮೇಲಾದರೂ ನನ್ನ ಮೇಲೆ ನೀನು ಕರುಣೆ ತೋರಿಸಿದೆಯಲ್ಲಮ್ಮ. ಮಗನೆಂಬ ನೆನಪೂ ಈಗ ಬಂತೇನಮ್ಮ. ಕರ್ಣ, ಕುಮಾರ,
ಮಾಡಬಾರದು. ಮೊದಲೇ ನೊಂದವೆಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೋಲದಂತೆ ನನ್ನ ಹೃದಯವನ್ನೇ ಹಿರಿತಿರುವುದು. ಕರ್ಣ, ನಿನ್ನ ಸಂಕಟ ವೇದನೆಗೆಲ್ಲ ಈ ನಿನ್ನ ತಾಯಿ ಕಾರಣ. ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ಈ ರೀತಿಯಾಗಿ ಮಾತನಾಡುವುದು ಬಾಲಕನಾದ ನನಗೆ ಸಹಿಸ್ಕರವೇನಬ್ಬ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡುವೆಮ್ಮ? ಈ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇನಮ್ಮ ಸುಕೃತಶಾಲಿಗಳು? ಈ ಪಾಪಿಗೆ ಅಂತಹ ಭಾಗ್ಯವು ಎಲ್ಲಿಂದ ಬರಬೇಕಮ್ಮ, ಎಲ್ಲಿಂದ ಬರಬೇಕಮ್ಮ? ಆದದ್ದು ಆಗಿ ಹೋಯಿತು, ಅದನ್ನೆಲ್ಲ ಮರೆತು ಬಿಡು. ಈಗಲಾದ್ರೂ ನನ್ನ ಜೊತೆ ಬಾ. ನಿನ್ನ ಸಹೋದರರ ಜೊತೆ ಸೇರಿ ಸುಖದಿಂದ ಬಾಳುವೆಂತೆ. ಮಾ ಕುಮಾರ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು ತಾಯಿ. ನಡೆಸಿಕೊಡಲು ನಿನ್ನ ಜ್ಯೇಷ್ಠ ಪುತ್ರನೆಂದೆನಿಸಿದ ನಾನು ಸದಾ ಸಿದ್ಧನಾಗಿದ್ದೇನೆ. ಆದರೆ ನನ್ನನ್ನು ನಂಬಿದ ಸ್ವಾಮಿಗೂ ಎಂದಿಗೂ ನಾನು ದ್ರೋಹವನ್ನು ಬಗೆಯಲಾರೆನಮ್ಮ. ಹಾಗಲ್ಲ ಕಣ್ಣ, ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆ ಎಂದು ತಿಳಿದುಕೋ. ಕೌರವರೊಡನೆ ಸೇರಿ ನಿನ್ನ ಸಹೋದರರಿಗೆ ಕೆಡಕ ನಡೆಸಬೇಡ. ಸೌಭ್ರಾತೃ ದಾನ ಮಾಡು ಕಂದ, ಅವರನ್ನು ಉಳಿಸು ಕುಮಾರ. ಅಮ್ಮ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ನಾನು ದೂಷಿಸಿದರೆ ಪರಮ ಪಾಪಿಯಾಗೋನಮ್ಮ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಪರದಾತನು ನನ್ನನ್ನೇ ನಂಬಿಕೊಂಡು ಯುದ್ಧ ನೋಡಿರುವಾಗ, ಅವನ ಎಲ್ಲ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ, ನ್ಯಾಯವೇ ತಾಯಿ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳಲೆ, ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಒಂದಾಗಿ ಏ ಪಾಪಿಕರಣ ಎಂದು ಶಪಿಸದೆ. ಇಂತಹ ಸಮಯದಲ್ಲಿ ವೀರಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡಬೇಕಮ್ಮ. ನಿಶ್ಚಯ ಕಂದ, ನೀನಾಡುತ್ತಿರುವ ಮಾತುಗಳೆಲ್ಲ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರನ್ನು ರಕ್ಷಿಸಬೇಕಾದದ್ದು ಹಿರಿಯವನಾದ ನಿನ್ನ ಧರ್ಮವಲ್ಲವೇ? ನೀವಾರು ಜನ ಸೇರಿ ಹಸ್ತಿನಾವತಿ ರಾಜ್ಯ ಭಾರ ಮಾಡುವುದನ್ನು ಈ ನಿನ್ನ ಹೆತ್ತ ತಾಯಿ ಕಣ್ತುಂಬ ನೋಡಿ ಸಂತೋಷ ಪಡಬಾರದೇ ಕಂದ? ಸತ್ಯ, ಮಾತೃ ಸಹಜವಾದ ಭಾವನೆಯನ್ನೇ ನನ್ನ ಮೇಲೆ ನೀನು ತೋರಬರುತ್ತಿವೆಲ್ಲ ತಾಯಿ. ಇವನಿಗೆ ನೀನು ಶ್ರೀ ಸಾಕ್ಷಿಯಾದ ಪುತ್ರವಾತ್ಸಲ್ಯವನ್ನು ತೋರಲಿಲ್ಲವಲ್ಲ ಅಮ್ಮ. ನಾನು ನಿನ್ನನ್ನು ಕನಕ ವೈಡೂರ್ಯವನ್ನು ಕೇಳಲಿಲ್ಲ, ರಾಜ್ಯಾಭಿಷೇಕವನ್ನು ಕೇಳಲಿಲ್ಲ. ಓರ್ವ ನಿನ್ನ ಕಂದನಾಗಿ ನಿನ್ನಲ್ಲಿ ನಾನು ಸ್ತನ್ಯಪಾನ ಮಾಡಿ ನಾನು ಬೆಳೆದಿದ್ದರೆ ಸಹಜವಾಗಿ ನಿನ್ನ ಪುತ್ರರೊಂದಿಗೆ ಬೆರೆತಿದ್ದನೋ ಏನೋ. ಅದೇನೇನು ಮಾಡಲಿ, ನನ್ನ ಪ್ರಾರಬ್ಧ. ಇದರಲ್ಲಿ ನನ್ನ ಅಪರಾಧವೇನಿದೆ ತಾಯಿ? ಬಾಲ್ಯದಲ್ಲಿ ಚಿಮಿಟಿ ಹಾಕಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿದೆ ತಾಯಿ. ಅದು ಪುನಃ ಚಿಗುರುವ ಸಮಯ. ಜಗದ್ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನೇ ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಗಂಟಾ ಘೋಷವಾಗಿ ಹೇಳಿರುವಾಗ, ನಿನ್ನ ಪ್ರಿಯ ಪುತ್ರರಾದ ಪಾಂಡವರ ಪ್ರಾಣಗಳಿಗೆ ಭಯವಿಲ್ಲದ ತಾಯಿ. ಬಿಡಮ್ಮ, ನಿನ್ನ ಚಿಂತೆಯನ್ನು ಬಿಡ. ಹೇಗೆ ಬಿಡಲಿ ಕರ್ಣ, ಹೇಗೆ ಬಿಡಲಿ? ಲೋಕೈಕ ವೀರನಾದ ನೀನೇ ಆ ದುರ್ಯೋಧನರ ಜೊತೆ ಸೇರಿ ನನ್ನ ಪಾಂಡವರಲ್ಲಿ ಹಾಗೆ ಸಾಧಿಸುತ್ತಿರುವಾಗ ಈ ನಿನ್ನ ತಾಯಿ ವ್ಯಸನ ಪಡೆದಿರಲು ಸಾಧ್ಯವೇ ಕರ್ಣ? ಪಾಂಡವರೊಡನೆ ಕೂಡಿ ಬಾಳುವ ಇಚ್ಛೆಯಿದ್ದರೂ ಚಿಂತೆ ಇಲ್ಲ, ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಾದರೂ ಪರೋನ್ಮುಖನಾಗಿ ಅಮ್ಮ, ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ನನ್ನನ್ನು ತೇಲಿಬಿಟ್ಟ ನೀನು ನನ್ನನ್ನು ಪಾಪ ಕೂಪಕ್ಕೆ ತೆಳ್ಳುವಷ್ಟು ಸಂಚಲನ ನಡೆಸುತ್ತಿರುವೆ. ಕ್ಷತ್ರಿಯ ವೀರರೆಲ್ಲರೂ ಪ್ರಾತಃ ಕಾಲ ಯುದ್ಧಕ್ಕೆ ಸನ್ನಿಹಿತರಾಗಿರುವಾಗ ನಾನು ಹೇಡಿಯಂತೆ ಕೈಕಟ್ಟಿ ಕುಳಿತುಕೊಳ್ಳುವುದೇ? ಅಮ್ಮ, ಈ ನನ್ನ ದೇಹದಲ್ಲಿ ಒಂದು ತೊಟ್ಟು ರಕ್ತವಿರುವ ತನಕ ನಾನು ಯುದ್ಧದಿಂದ ಪರಾನ್ಮುಖಲಾಗಲಾರನ. ಹೋಗಲಿ ಕಂದ, ನಾಳಿನ ಯುದ್ಧ ಭೂಮಿಯಲ್ಲಿ ನನ್ನ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ. ನನ್ನ ಪಾಂಡವರನ್ನು ನನಗೆ ಉಳಿಸಿಕೊಡು ಕರ್ಣ, ನನ್ನ ಮಕ್ಕಳನ್ನು ನನಗೆ. ಈ ಮಾನಸ ಸರೋವರವೇ ಈ ಮಾತೃ ವಾತ್ಸಲ್ಯದಿಂದ ತುಂಬು ತುಳುಕುತ್ತಿದೆಯಲ್ಲ ತಾಯಿ. ಅಮ್ಮ, ಈ ಸಾಗರದಲ್ಲಿ ಒಂದು ಕ್ಷಣವಾದರೂ ಈಜುವ ಅದೃಷ್ಟ ನತದೃಷ್ಟ ಕರ್ಣನ ಹಣೆಯಲ್ಲಿ ಬರಲಿಲ್ಲವಲ್ಲ ತಾಯಿ. ಅಮ್ಮ, 5 ಜನ ಪಾಂಡವರಲ್ಲಿ ನಿನ್ನ ಸ್ತನ್ಯಪಾನದಿಂದ ವಂಚಿತನಾದ ನನ್ನನ್ನು ಹಿಂದೆ ನೀನು ಕೊಂದೆ ತಾಯಿ. ಕರ್ಣ, ಆಯ್ತಮ್ಮ, ಯಾರನ್ನಾದ್ರೂ ಉಳಿಸುವೆನೋ
ಆ ನನ್ನ ಪರಮಹೋರಿಯಾದ ಅರ್ಜುನನು ಮಾತನಾಡುತ್ತಾರೆ. ಏಕೆ ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ಕೋಪ ಆವೇಶ? ಅರ್ಜುನನನ್ನು ಯುದ್ಧ ಮಾಡುವುದನ್ನು ನೋಡಿ ನನ್ನನ್ನು ಸಾಕಿ ಸಲಹಿದ ಪ್ರಭು ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಹೇಳಬೇಡ ಕಂದ, ನನ್ನಿಂದ ಅರ್ಜುನನೇ ಆಗಲಿ, ಕೃಷ್ಣ ಅರ್ಜುನನಿಂದ ನಾನೇ ಆಗಲಿ, ಮೃತ್ಯು ನೊಯ್ದಿದರೆ ನಿನಗೈವರು ಮಕ್ಕಳು ಉಳಿವರಲ್ಲ ತಾಯಿ. ಏಕೆ ನೀನೇಕೆ ಭಯ ಬಿಡುವೆ ತಾಯಿ? ಬಿಡಮ್ಮ, ನಿನ್ನ ತಿಂತೇನೆ ಬಿಡಮ್ಮ. ಹೋಗಲಿ ಬಿಡು ಕುಮಾರ್, ಆಯುಷಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಅದೇ ಅದೇ ಹೆತ್ತ ಹೊಟ್ಟೆಗೆ ಸಂತೋಷ. ಕರ್ಣ, ಹೇಳಮ್ಮ. ಕಟ್ಟ ಕಡೆಯದಾಗಿ ನಿನ್ನ ಹೆತ್ತ ಮಾತೆಯ ಒಂದು ಮಾತನ್ನಾದ್ರೂ ನೆರವೇರಿಸಿಕೊಡುವೆಯ? ಸತ್ಯವಾಗಿ ನಾನು ನಡೆಸಿಕೊಡುವೆನಮ್ಮ. ಹೇಳಮ್ಮ. ಸತ್ಯವಾಗಿ ನಾನು ನಡೆಸಿಕೊಡುವೆ. ಜನನಿ ನನ್ನ ಮಗನಿವನು ಉಸಿಯಾಡುವನೇ ಉಸಿಯಾಡುವನೇ ಮಾತೆಯ ನುಡಿಗೆ ಹುಸಿಯಾಡಿದರೆ ಬೆಚ್ಚುವನೇ ಮಾತೆಯ ನುಡಿಗೆ ಹುಸಿಯಾಡಿದರೆ ಬೆಚ್ಚುವನೇ ಧರ್ಮದಾಣೆ ಧರ್ಮಜನಾಣೆ ಇಲ್ಲಿ ಪಾದ ಕಮಲದಾಣೆ ಜನದಿ ನಾಳಿನ ಯುದ್ಧದಲ್ಲಿ ತೊಟ್ಟ ಮಾಡವನ್ನು ಪುನಃ ತೊಡಬೇಡ. ದುರ್ಯೋಧನ, ಪ್ರಭು, ಈಗ ನೀನು ಕೆಟ್ಟೆ. ಪಂಚಭೂತಗಳಿರ ಅಷ್ಟದಿಕ್ಪಾಲಕರೇ ನೀವೇ ಹೊರತುಳಿಸಿಕೊಳ್ಳಬೇಕು. ಇಂದ್ರನು ನನ್ನ ವಜ್ರ ಕವಚವನ್ನು ಮೋಸದಿಂದ ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ವಿದುರನು ತನ್ನ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯದ ಧೈರ್ಯ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗಲೂ ನನ್ನ ಹೆತ್ತ ತಾಯಿ ಬಂದು ದೊಡ್ಡ ಬಾಳವನ್ನು ಪುನಃ ತೊಡಬೇಡ ಎಂದು ವಾಗ್ದಾನ ತೆಗೆದುಕೊಂಡಳು. ಆಗಲಿ ದೈವ ಪ್ರಪಂಚ ಎಲ್ಲವೂ ಒಟ್ಟಿಗೆ ಸೇರಿ ಸಂಚು ಮಾಡ್ತಿರುವುದು ಸಂಚು ಮಾಡಲಿ ಅಮ್ಮ. ಈ ನನ್ನ ಜೀವವಿರೋ ತನಕ ಪೌರುಷದಿಂದ ಯುದ್ಧವನ್ನು ಮಾಡಿ ಆಗತಕ್ಕ ಬೋಧನೆಗಳನ್ನು ನೋಡೇ ಬಿಡುವನು ತಾಯಿ. ಉಳಿದಿದ್ದು ದೈವೇಚ್ಛೆ ತಾಯಿ. ಕುಮಾರ್, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲವೇ? ಇಲ್ಲ ತಾಯಿ, ಎಳ್ಳಷ್ಟು ಸಂಖ್ಯೆವಿಲ್ಲ ತಾಯಿ.
ಧೈರ್ಯವಾಗಿ ನಾನು ನಡೆಸ್ಕೊಡೋನವ. ಕರುಳಿನ ಸತ್ಯ ಸಾಕ್ಷಿ ಧರ್ಮವನ್ನು ಕಡೆಯೋ ಧರ್ಮದಾದಿಗೆ ಕಾಣಲೇ ಕೊಡುವೆನು ಭಾಷೆಯನು ಬಿಡುತ್ತೇನು ಜನರೇ ಜನರೇ ತಾಣ ತಪ್ಪನಮ್ಮ ನಿನ್ನಾಳ ಸತ್ಯವಮ್ಮ ಬಿಡುಚಿಂತೆಯ ಜನನೀ ಅಂಬಾ ಶ್ರೀಕೃಷ್ಣನ ಕುಟಿಲೋಪಾಯವೂ ಇಲ್ಲಿಗೆ ಫಲಿಸಿತು ತಾಯಿ. ಶುದ್ಧದಲ್ಲಿ ಖಂಡಿತ ಜಯವಿಲ್ಲ ತಾಯಿ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನು ಹೋಗಿ ಬಾರಮ್ಮ. ಅಮ್ಮ ಅಮ್ಮ ಎಲ್ಲಿ ಬಾ. ಕರ್ಣ, ನನ್ನೊಂದು ಪ್ರಾರ್ಥನೆ ಇರುವುದು ತಾಯಿ, ಖಂಡಿತವಾಗಿ ನಡೆಸಿಕೊಡುವೇನಮ್ಮ. ಹೇಳಿ ಕಂದ, ಕೃಷ್ಣನ ಪಾದ ಸಾಕ್ಷಿಯಾಗಿ ನೆರವೇರಿಸಿಕೊಡುತ್ತೇನೆ. ಎತ್ತ ತಾಯಿಯ ಪ್ರಥಮ ದರ್ಶನವೂ ಇಂದೇ ಆಯಿತಮ್ಮ. ಅಂತಿಮ ದರ್ಶನವೂ ಇದೆ ಎಂದು ತೋರುವುದಮ್ಮ. ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದೋ ಇಲ್ಲವೋ ನಾನೆಂದು ಅರಿಯನಬ್ಬ. ಕುಮಾರ, ಇಂದಿನ ಈ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಾನೊಂದು ವೇಳೆ ಆತನಾದರೆ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡಬೇಕೆಂದು ನಿನ್ನಲ್ಲಿ ನಾನು ಬೇಡಿಕೊಳ್ಳುವೆನಮ್ಮ. ಸಕಲ ನಾಶಗಳಿಂದ ಸಾಮ್ರಾಜ್ಯ ಉಳಿಯುವುದಾದರೆ ಅಂತ ಸಾಮ್ರಾಜ್ಯ ನಿಲ್ಲದಾಗಿ ಹೋಗಲಿ. ಅಮ್ಮ ನಿನ್ನ ಭಗವನು ಈ ಯುಗದಿ ಕಾಣಲಹುದೆ ಕುಮಾರ. ನಿನ್ನ ಭಗವನು ಯುಗದಿ ಕಾಣಲಹುದೆ ಎಂದು ತಂದು
ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಮಗವನಿ ಯುಗದಿ ಕಾಣಲ ಹೂದೆಯ ಬಗೆ ಬಗೆಯೊಳು ನೊಂದು ಬಗೆ ಬಗೆಯೊಳು ಕುವರ ಹೋಗಿ ಬರುವೆನ ಕಣ್ಣ ಹೋಗಿ ಬರುವೆನ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನ ಅಮ್ಮ ಹೋಗಿ ಬರುವೆನ ಅಮ್ಮ ದೈವಾನುಕೂಲವಿಲ್ಲದವನು ಈ ಪ್ರಪಂಚದಲ್ಲಿ ಬದುಕಿದ್ದು ವ್ಯರ್ಥವೇನು ಸರಿ. ಅಯ್ಯೋ ವಿಧಿ, ಅಯ್ಯೋ. ಲೋಕ ಸುಖ ವ್ಯಾಕುಲ ಮಾಯಾ ಜೀವ ಲೋಕ ಸುಖ ವ್ಯಾಕುಲ ಮಾಯಾ ಜೀವ ಒರೆಯವಾದಳಿಸಿ ಎರೆಯಾವರಿಸಿ ಒರೆಯವಾದಳಿಸಿ ಎರೆಯಾವರಿಸಿ ಅದನವಾ ಪಲ್ದುವಾ ಬರನವಾ ಪಲ್ದುವಾ ಲೋಕ ಸುಖ ವ್ಯಾಕುಲ ಮಾಯಾ ಜೀವ ಮಾನವ ಚೇತನದ ಬವಣೆಯ ಕುಲಬಲನಿತು ಪರಿಹರಿಸೆ ಮಾನವ ಜೇತನದ ಭವಣೆಯ ಬೋಧ ಬದಲಿತು ಪರಿಹರಿಸೆ ದಾನ ವಿಧಾನ ಹದನ ದಾನ ಭರಣ ಒಬ್ಬೊಬ್ಬಯ ಹರಣ ದಾನ ವಿಧಾನ ದೇಹದನ ದಾನ ಭರಣ ಒಬ್ಬೊಬ್ಬಯ ಹರಣ ಲೋಕ ಸುಖ ವ್ಯಾಕುಲ ಮಾಯಾ ಜೀವ
ತಪವೇ ಮೋಕ್ಷಗೆ ಮೂಲ ಎಲೆ ಜೀವ ಭೋಗವು ದೇಹದ ಭೋಗ ಬಲ